ಜೆಡಿಎಸ್ ಮುಖಂಡರಾದ ಪಿವಿಎಸ್ ಪ್ರಸಾದ್ರವರ ಅಧ್ಯಕ್ಷತೆಯಲ್ಲಿ ಹನುಮಂತನಗರದ ಈಶಾನ್ಯಮುಖಿ ಗಣಪತಿ ದೇವಸ್ಥಾನದಲ್ಲಿ ಜೆಡಿಎಸ್ ನಾಯಕರು ಹಾಗೂ ಸಮಾಜ ಸೇವಕರಾದ ಕೆ ಬಾಗೇಗೌಡರವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಆಚರಿಸಲಾಯಿತು. ಮಾಡಿದ್ರು ನಮಗೆ ಬರ್ಬೇಕಾದ ನಮ್ಮ ಧರ್ಮ ನಮ್ಮ ಕರ್ಮ ಅದಕ್ಕೆ ಇಲ್ಲ ಅಂತ ನಾವು ಹೇಳ್ತಾ ಇಲ್ಲ. ಚೌಟ್ರಿ ಅಂತ ಜಾಗ ಖಾಲಿ ಇತ್ತು, ಅದಕ್ಕೋಸ್ಕರ ಮಾಡಿದ್ರೆ ಪ್ರಸಾದ್ ಅಲ್ಲಿ ನಾಗರಾಜಲ್ಲಿ ಅಣ್ಣ ಇವತ್ತು ನೀವು ಬರ್ತಡೇ ಇಟ್ಕೊಂಡಿದ್ದೀವಿ, ದಯವಿಟ್ಟು ನೀವು ಬರಲೇಬೇಕು ಅಂತ ಹೇಳಿದ್ರು. ಆಯ್ತಪ್ಪ ನೀನು ಎಲ್ಲಿ ಮಾಡಿದ್ರು ಬರ್ತೀನಿ ಅಂತ ಹೇಳಿದೆ. ನನ್ನ ಹೃದಯಪೂರ್ವಕ ಅವ್ರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ರೆ. ಯಾಕೆ ನನ್ನ ಇವತ್ತು ಕರೆದು ಈ ಹುಟ್ಟುಹಬ್ಬ ಆಚರಣೆ ಮಾಡ್ತಾ ಇರೋದ್ರಿಂದ, ನಮ್ಮ ಹುಡುಗರಾಗಿರೋದ್ರಿಂದ ಈ ಭಾವನೆಯಿಂದ ನಾನು ಅವ್ರಿಗೆ ಅರ್ಪಿಸಿ ನನ್ನ ಹೃದಯಪೂರ್ವಕವನ್ನು ಅಭಿನಂದಿಸ್ತಾ ಇದ್ದೀನಿ. ಈ ರೀತಿ ಕೊಟ್ಟು ಅವರು ಇನ್ನೂ ನಮ್ಮಂತ ನಾಯಕರುಗಳನ್ನ ಇನ್ನೂ ತುಂಬಾ ಜನನ ಬೆಳೆಸಲಿ ಅಂತ ನಾನು ದೇವರಲ್ಲಿ ಕೇಳ್ಕೊಳ್ತೀನಿ. ಅವ್ರಿಗೆಲ್ಲವೂ ದೇವರು ಕೊಟ್ಟಿದ್ದಾನೆ. ರಾಜಕೀಯವಾಗಿ ಒಂದು ಅಸ್ತಿತ್ವ ಕೊಡ್ಲಿ ಅಂತ ನಮ್ಮ ಹಿರಿಯ ನಾಯಕರುಗಳೆಲ್ಲ ಮುಂದಿನ ದಿನಗಳಲ್ಲಿ MLCನೋ ಅಥವಾ ರಾಜ್ಯಸಭಾ ಮೆಂಬರೋ ಮಾಡಲಿ ಅನ್ನೋದು ನನ್ನ ವೈಯಕ್ತಿಕ ಆಸೆ. ಅದು ಈ ಮುಂದಿನ ದಿನಗಳಲ್ಲಿ ಈಡೇರುತ್ತೆ ಅನ್ನೋದೊಂದು ಭರವಸೆ ಇದೆ. ಹಾಗೆ ದೇವರು ಅವ್ರಿಗೆ ಎಲ್ಲರಿಗಿಂತ ಮುಖ್ಯವಾಗಿ ಆರೋಗ್ಯನ ತುಂಬಾ ಚೆನ್ನಾಗಿ ಕೊಡ್ಲಿ, ನಮ್ಮಂತ ನಾಯಕರನ್ನ ಬೆಳೆಸ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಬಹಳ ವಿಶೇಷವಾದ ದಿನ. ಬೆಂಗಳೂರು ನಗರ ಬಸವನಗುಡಿ ವಿಧಾನಸಭಾ ಕ್ಷೇತ್ರದ ಸಮಾಜ ಸೇವಕರು, ಕೊಡುಗೆ ದಾನಿಗಳು ಅಂತಾನೆ ಹೇಳ್ಬೋದು. ಅತ್ಯಂತ ಸರಳ ಜೀವಿ ಶ್ರೀ ಕೆ ಬಾಗೇಗೌಡರ 68ನೇ ವಸಂತ ತುಂಬಿ 69ನೇ ವಸಂತಕ್ಕೆ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ನಾವೆಲ್ಲ ಸೇರಿ ಇವತ್ತು ಅವರ ಜನ್ಮದಿನವನ್ನ ಆಚರಣೆಯನ್ನ ಮಾಡ್ತಾ ಇದ್ದೇವೆ. ಬಾಗೇಗೌಡರು ಅಂತ ಹೇಳಿದ್ರೆ ಎಲ್ಲೆಲ್ಲೂ ಎಲ್ಲ ಕಡೆನೂ ಬಸವನಗುಡಿಯಲ್ಲಿ ಅವರ ಹೆಸರು ಹೇಳಿದ ತಕ್ಷಣ ಒಂದು ಒಳ್ಳೆಯ ರೀತಿಯ ಸಂಚಲನವನ್ನು ಕೂಡ ಮೂಡುತ್ತದೆ. ಯಾರೋ ಒಬ್ರು ಕಷ್ಟ ಸಿಗಾಕೊಂಡಿದ್ದಾರೆ ಅಂತ ಅಂದ್ರೆ ಅವ್ರಿಗೆ ನೆನಪು ಬರೋದೇ ಬಾಗೇಗೌಡರು. ಆಗ ಯಾರೇ ಅವ್ರ ಕಷ್ಟ ಸುಖ ಹೇಳ್ಕೊಂಡು ಹೋದ್ರು ಅವ್ರಿಗೆ ಅವ್ರ ಕೈಲಾದಷ್ಟು ಸಹಾಯವನ್ನ ಮಾಡಿ, ಯಾರಿಗೂ ತಿಳಿಸ್ಬೇಡಿ, ಇನ್ನೊಬ್ರಿಗೆ ಪ್ರಚಾರ ಆಗೋದು ಬೇಡ, ನಾ ಮಾಡತಕ್ಕಂಥ ಸಹಾಯ ಅಂತ ನಿಸ್ವಾರ್ಥವಾಗಿ ಯಾರೊಬ್ರು ಸೇವೆಯನ್ನ ಮಾಡ್ತಾರೆ ಅಂತ ಅಂದ್ರೆ ಅದು ಬಾಗೇಗೌಡರು. ಇವತ್ತು ಅವರು 69ನೇ ವಸಂತಕ್ಕೆ ಕಾಲಿಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಆಯಸ್ಸು, ಐಶ್ವರ್ಯ, ಸಮೃದ್ಧಿ, ನೆಮ್ಮದಿ ಪ್ರತಿಯೊಂದು ಕೊಡ್ಲಿ ಅಂತ ಹೇಳ್ತಾ, ಮುಂದಿನ ದಿನಗಳಲ್ಲಿ ಅವ್ರಿಗೆ ರಾಜಕೀಯವಾಗಿ ರಾಜಕಾರಣದಲ್ಲಿ ಒಂದು ಉನ್ನತ ಸ್ಥಾನವನ್ನ ಸಿಗ್ಲಿ ಅಂತ ಅವ್ರಿಗೆ ನಾವು ಹಾರೈಸುತ್ತಾ, ದೇವರು ಅವ್ರಿಗೆ ಆಶೀರ್ವದಿಸ್ಲಿ ಅಂತ ಈ ಮಾತು ಮುಗಿಸ್ತೀನಿ.